ಬೆಳಗಾವಿ ನಾಮಪತ್ರ ಸಲ್ಲಿಕೆಗೆ ಅಭ್ಯರ್ಥಿ ಪರ ಹೋಗ್ತಿದ್ದೀನಿ ಎಂದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹೇಳಿದರು. ಬೆಳಗಾವಿಯಿಂದ ಮಸ್ಕಿಗೆ ಬಳಿಕ ಬಸವ ಕಲ್ಯಾಣಕ್ಕೆ ಹೋಗ್ತೀನಿ. ಭಾನುವಾರ ಉಪಚುನಾವಣೆಯ ಉಸ್ತುವಾರಿ ಮುಖಂಡರನ್ನ ಭೇಟಿ ಮಾಡಿ ಚುನಾವಣೆ ಜವಾಬ್ದಾರಿಯನ್ನು ಹಂಚುತ್ತೇನೆ ಅಂದರು. ಇನ್ನು ನಿಖಿಲ್ ಕುಮಾರಸ್ವಾಮಿ ಮತ್ತು ಡಿಕೆಶಿ ಬೆಂಬಲಿಗರ ನಡುವಿನ ಗಲಾಟೆ ಬಗ್ಗೆ ಪ್ರತಿಕ್ರಿಯಿಸಿ ಹುಡುಗರುಗಳು ಮಾತನಾಡ್ತಾರೆ ಅಂತ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಆಗುತ್ತಾ, ನಾನೇನು ಮಾಡಿದ್ದೀನಿ ಅಂತ ಜನರ ಕಣ್ಣಿಗೆ ಗೊತ್ತಿದೆ. ಸತ್ಯಕ್ಕೂ ಸುಳ್ಳಿಗೂ ಎರಡೂ ವಿಚಾರ ಇದೆ. ಕಿವಿಲಿ ಕೇಳೋದೆಲ್ಲ ಸುಳ್ಳು, ಕಣ್ಣಲ್ಲಿ ಕಾಣೋದೆಲ್ಲ ಸತ್ಯ ಅಂದರು. ಅದಾದಮೇಲೆ ನಾಮಿನೇಷನ್ ಫೈಲ್ ಮಾಡಿದ್ರೆ ನಾವು ಮಸ್ಕಿಗೆ ಹೋಗಿ ಅಲ್ಲಿ ನಾಮಿನೇಷನ್ ಭಾನುವಾರ ಸಾಯಂಕಾಲ ಬೆಳಗಾಂ ಹೋಗ್ತಾ ಇದ್ದೀನಿ. ನಮ್ಮ ಸಿ ಎಸ್ ಪಿ ನಾಯಕರು ಸೋಮವಾರ ಬೆಳಗ್ಗೆ ಬರ್ತಾರೆ. ನಾನು ಅವರಿಬ್ಬರು ನಾಮಿನೇಷನಲ್ಲಿ ಬೆಳಗಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿಂದ ಮಸ್ಕಿಗೆ ಹೋಗ್ತೀವಿ. ಅದು ನೆಕ್ಸ್ಟ್ ಡೇ ಬಸ್ಸು ಕರೆಯೋಣ. ನಾನು ಭಾನುವಾರ ಹೋಗಿ ನಮ್ಮ ಆ ಇನ್ಚಾರ್ಜ್ ಇರೋಂಥ ಎಲ್ಲ ಲೀಡರ್ಸ್ನ ಒಂದು ಒಂದು ಕ್ಷೇತ್ರಕ್ಕೆ ಕೆಲವರು ಹಾಕ್ತೀವಿ. ಅವ್ರನ್ನ ಭಾನುವಾರ ಸಾಯಂಕಾಲ ನಾವೆಲ್ಲ ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಅವ್ರ ಜವಾಬ್ದಾರಿಯನ್ನು ಹಂಚಿ ಅದಾದಮೇಲೆ ನಾಮಿನೇಷನ್ ಫೈಲ್ ಮಾಡುತ್ತೇವೆ. ನಾವು ಮಸ್ಕಿಗೆ ಹುಡುಗರು ಮಾತಾಡ್ತಾರೆ ಅಂತ ನಾವೆಲ್ಲ ತಲೆ ಕೆಡಿಸ್ಕೊಳ್ಬೇಕಾಗ್ತದೆ. ನಾನೇನು ಮಾಡಿದ್ದೀನಿ ಅಂತ ಜನರ ಕಣ್ಣು ಕೂತಿದೆ. ಸಿ ಸತ್ಯಕ್ಕೂ ಸುಳ್ಳು ಎರಡು ವಿಚಾರ ಇದೆ. ಕಿವಿಯಲ್ಲಿ ಕೇಳೋದೆಲ್ಲ ಸುಳ್ಳು, ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ. ನಾನು ಮಾಡಿದ್ದೀನೋ ಬಿಟ್ಟಿದ್ದೀನೋ ಆ ತಾಲೂಕಿನ ಜನತೆ ಗುರುಸ್ತಾರೆ. ಪಾಪ ನಾನು ಯಾಕೆ ಹುಡುಗರು